Hi children, in the previous class, I have given you the information related to the persons, one who are not eligible to make a contract. So, yava person yondu contract ge eligible agalla annodra bagge poorthiyada mahitiyanna kottiddaru. Illi iga minor bagge tilkondidvi, the person, one who is having age of below 18 years, is not eligible to make a contract anta. So adhe riti illi saha next namge irthakkantaddu the persons of unsounded mind, the persons of a unsounded mind. So here the sections 12 deals with the person, one who is having an unsounded minded, the person, one who is having a unsounded minded ಅಂತಕ್ಕಂಥವನ್ನ ಏನಂತ ಕರಿತೀವಿ. ಅಕಾರ್ಡಿಂಗ್ ಟು ಸೆಕ್ಷನ್ ಟ್ವೆಲ್ ಡೀಲ್ಸ್ ವಿತ್ ದ ಕ್ವಶನ್ ಆಸ್ ಅ ಆಸ್ ಟು ವಾಟ್ ಈಸ್ ಆನ್ ಅನ್ಸೌಂಡೆಡ್ ಮೈಂಡೆಡ್ ಪರ್ಸನ್. ಎ ಪರ್ಸನ್ ಒನ್ ಹೂ ಇಸ್ ಸೆಟ್ ಟು ಬಿ ಆನ್ ಆಫ್ ಆನ್ ಅನ್ಸೌಂಡೆಡ್ ಮೈಂಡೆಡ್, ಹಿಯರ್ ಸಚ್ ಅ ಪರ್ಸನ್ ಹಿಯರ್ ವಿಲ್ ಬಿ ಕನ್ಸಿಡರ್ಡ್ ದ ಪರ್ಪಸ್ ಆಫ್ ಮೇಕಿಂಗ್ ಎ ಕಾಂಟ್ರಾಕ್ಟ್ will be not capable of understanding the judgment or formulating any interest. Such a person is called as an unsounded minded person. So yav vyaktiyana nav unsounded minded person anta karitivi nav illi anta helidre, a person of unsound mind cannot give assent for a contract, cannot give assent for a contract under section 12. Such a person is called as a unsounded minded person. The unsounded minded person anta helidre, you know, occasionally a sound mind irthane contract na madlikke, adre one the intervals are calculated, the sound minded will be based on the situation. Yav riti anta helidre nodi illi, for the purpose of making of a valid contract, the unsounded person is not eligible. But suppose if the person, one who is making a contract with the unsounded minded person, such a type of a contract is called as a voidable contract or void contract, which is not enforceable by law. So illi, who is an unsounded minded person anta helidre single word alli baribekagutte naavuglu, a person of unsounded minded person athwa the person called as unsounded minded, such a person will not be having a developed minded, maybe abnormal the growth of mind, and he will not be any conscious about the thinking, and in a single word he may be called as a underdeveloped minded ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು. ಅಂತ ವ್ಯಕ್ತಿಯ ಜೊತೆ ನಾವೇನ್ ಮಾಡಂಗಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ಳಂಗಿಲ್ಲ ಅಂಡರ್ ಸೆಕ್ಷನ್ 12. ಇಲ್ಲಿ ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳಿದ್ರೆ ಯಾವ ರೀತಿ ಇರ್ತಾನೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳಿದ್ರೆ ಪರ್ಸನ್ ಯಾವ ರೀತಿ ಇರ್ತಾನೆ ಅನ್ನೋದನ್ನ ಗಮನಿಸ್ಕೋಬೇಕಾಗತ್ತೆ ನಾವಿಲ್ಲಿ. ನೋಡಿ ಇಲ್ಲಿ ಅನ್ಸೌಂಡೆಡ್ ಮೈಂಡೆಡ್ ಪರ್ಸನ್ ಅಂತ ಹೇಳಿದ್ರೆ ಐಡೋಸಿ ಅಂತ ಹೇಳ್ಬಿಟ್ಟು ಕರಿತೀವಿ, ಫ್ಲೂಯನ್ಸಿ ಅಂತ ಹೇಳ್ಬಿಟ್ಟು ಕರಿತೀವಿ, ಡ್ರಂಕರ್ಸ್ ಅಂತ ಕರಿತೀವಿ, ಹಿಪ್ಟೋಸಮ್ ಅಂತ ಕರಿತೀವಿ, ಮೆಂಟಲ್ ಡಿಕೇ ಅಂತ ಹೇಳ್ಬಿಟ್ಟು ಕರಿತೀವಿ. ದೆನ್ ಅದನ್ನು ಹೊರತುಪಡಿಸಿ ದ ಪರ್ಸನ್ ಅಕಾರ್ಡಿಂಗ್ ಟು ದ ಸ್ಟ್ಯಾಚುಟರಿ ಡಿಸ್ಕ್ವಾಲಿಫಿಕೇಶನ್ ಇಂಪೋಸ್ಡ್ ಆನ್ ಅ ಸರ್ಟೈನ್ ಪರ್ಸನ್ in respect of their capacity of a contract anta helidre align enemies, foreign sovereigns, insolvent convict, corporations married women, professional persons, etc. So these are the persons, those who are coming under the statutory disqualification. Ivrana ivra jothe na maadkolange illa disqualified persons ivru. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ನಾವು ಫಸ್ಟ್ ಬಂದ್ಬಿಟ್ಟು ಪರ್ಸನ್ಸ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಅಂತ ತಗೊಂಡಾಗ ನಾವುಗಳು ಐಡೋಸಿ ಅಂತ ಹೇಳ್ಬಿಟ್ಟು ತಗೊಳ್ತೀವಿ. ಇದು ಐ ಐ ಡಿ ಐ ಓ ಸಿ ವೈ ಅಂದ್ರೆ ಏನು ಅಂತ ಹೇಳಿದ್ರೆ
ನೋಡಿ ಇಲ್ಲಿ ಆನ್ ಐಡಿಯಟ್ ಈಸ್ ಎ ಪರ್ಸನ್ ಇನ್ ವಿಚ್ ದ ಮೆಂಟಲ್ ಪವರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಆರ್ಡಿನರಿ ಮ್ಯಾಟರ್ ವಿಲ್ ಬಿ ಹ್ಯಾವಿಂಗ್ ಲ್ಯಾಕ್ ಆಫ್ ಡೆವಲಪ್ಮೆಂಟ್ ಆಫ್ ಬ್ರೈನ್ ಲ್ಯಾಕ್ ಆಫ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಏನು ಅವನ ಬ್ರೈನು ಅಷ್ಟು ಡೆವಲಪ್ ಆಗಿರೋದಿಲ್ಲ ಅಂತ ವ್ಯಕ್ತಿಯನ್ನ ನಾವುಗಳು ಐಡಿಯೋಸಿ ಅಂತ ಹೇಳ್ಬಿಟ್ಟು ಕರಿತೀವಿ ಯಾಕೆ ಐಡಿಯೋಸಿ ಅಂತ ಕರಿತೀವಿ ನಾವು ಅಂತ ಹೇಳಿದ್ರೆ ಇಲ್ಲಿ ಆ ಪರ್ಸನ್ನಿನ ಒಂದು ಮೆಂಟಲ್ ಕೆಪಾಸಿಟಿ ಏನಾಗಿರುತ್ತೆ ಬ್ರೈನ್ ಅಷ್ಟು ಡೆವಲಪ್ ಆಗಿರೋದಿಲ್ಲ ನಾವು ಹೇಳಿದ್ದನ್ನ ಅವನು ಕೇಳಲಿಕ್ಕೆ ರೆಡಿ ಇರೋದಿಲ್ಲ ಅಥವಾ ನಾವು ಹೇಳಿದ್ದನ್ನ ಅವನಿಗೆ ಅಂಡರ್ಸ್ಟ್ಯಾಂಡ್ ಆಗೋದಿಲ್ಲ ಸರಿ ಯಾವ ಪರ್ಸನ್ನಿನ ಮೆಂಟಲ್ ಕೆಪಾಸಿಟಿ ಕಡಿಮೆ ಇರುತ್ತೋ ಬ್ರೈನ್ ಅಂಡರ್ ಡೆವಲಪ್ಡ್ ಆಗಿರುತ್ತೋ ಅಂತ ಅವ್ರ ಜೊತೆ ನಾವೇನಾದ್ರೂ ಕಾಂಟ್ರಾಕ್ಟ್ ಮಾಡ್ಕೊಂಡ್ರೆ ಐದರ್ ಹೀಸ್ ಎಲಿಜಿಬಲ್ ನೋ ಹೀಸ್ ನಾಟ್ ಎಲಿಜಿಬಲ್ ಅಂತ ವ್ಯಕ್ತಿಗಳ ಜೊತೆ ನಾವು ಮಾಡ್ಕೊಳಂಗೆ ಇಲ್ಲ ಯಾಕೆ ಮಾಡ್ಕೊಳಂಗಿಲ್ಲ ಬಿಕಾಸ್ ಹಿ ಇಸ್ ನಾಟ್ ಹ್ಯಾವಿಂಗ್ ಎ ಕೆಪಾಸಿಟಿ ಟು ಅಂಡರ್ಸ್ಟ್ಯಾಂಡ್ ದ ಕಾಂಟ್ರಾಕ್ಟ್ ಆರ್ ದ ವರ್ಡ್ಸ್ ವಾಟ್ ವಿ ಆರ್ ಸೇಯಿಂಗ್ ಅಂತ ವ್ಯಕ್ತಿಯನ್ನ ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳ್ಬಿಟ್ಟು ಕರಿತೀವಿ ಒಂದು ಇನ್ನು ಎರಡನೇದಾಗಿರ್ತಕ್ಕಂಥದ್ದು ಲಿಯನ್ಸಿ ಆರ್ ದ ಸೆಕೆಂಡ್ ಕಾಲ್ಡ್ ಆಸ್ ಎ ಇನ್ಸ್ಯಾನಿಟಿ ಇನ್ಸ್ಯಾನಿಟಿ ಅಥವಾ ಲಿಯನ್ಸಿ ಅಂತ ಹೇಳಿದ್ರೆ ಇಟ್ ಈಸ್ ಒನ್ ಆಫ್ ದ ಡಿಸೀಸ್ ಆಫ್ ಎ ಬ್ರೈನ್ ಅಂತ ಹೇಳಿದ್ರೆ ದ ಪರ್ಸನ್ ಒನ್ ಹೂ ಈಸ್ ಹ್ಯಾವಿಂಗ್ ಎ ಮೆಂಟಲ್ ಸ್ಟ್ರೈನ್ ಆರ್ ಡಿಸೀಸ್ ಇನ್ ವಿಚ್ ಹಿ ಕ್ಯಾನಾಟ್ ಏಬಲ್ ಟು ಬಿ ಕೆಪ್ಟ್ ಇನ್ ಎ ಮೈಂಡ್ ಫಾರ್ ಅ ಲಾಂಗರ್ ಪೀರಿಯಡ್ Leniency is one of the disease which has been caused by a person and it is affected to the brain in which he is not able to kept any matter in a longer period rememberability ಎಷ್ಟು ದಿನಗಳ ಕಾಲ ಅವನು ಅದನ್ನ ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ನಾವೊಂದು ಕಡೆ ಇಲ್ಲಿ ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳಿದ್ರೆ ದ ಡಿಫೆಕ್ಟ್ ಇನ್ ದ ಮೈಂಡ್ ಆಫ್ ಎ ಪರ್ಸನ್ ಒನ್ ಹೂ ಈಸ್ ನಾಟ್ ಕೇಪಬಲ್ ಟು ಅಂಡರ್ಸ್ಟ್ಯಾಂಡ್ the thoughts or the views what we are saying anta helibuttu bekadre tholbodu now helidre the defect avunge eno ondo defect ide mind alli athwa body alli anta vyakti jata nav en maadkoladikke sadhya illa contract anna maadkoladikke sadhya illa anta vyaktigal jata nav enadru contract anna maadkondre adu wide agutte valid agalla kanoonige viruddha agutte kanoonana para agodilla according to the eyes of law adu contract alla ಅಲ್ವಾ ಸೊ ಆದ್ದರಿಂದ ಐಡೋಸಿ ಅಂತ ಕರಿತೀವಿ ಆ ವ್ಯಕ್ತಿಯ ಬ್ರೈನೇ ಡೆವಲಪ್ ಆಗಿಲ್ಲ ಲಿಯನ್ಸಿ ಅಂತ ಕರಿತಾ ಇದ್ದೀವಿ ಅಂತ ವ್ಯಕ್ತಿಗೆ ಮೈಂಡ್ ಅಂತಕ್ಕಂಥದ್ದು ಡೆವಲಪ್ ಅನ್ನೋದಕ್ಕಿಂತ ಸಮ್ ಆಫ್ ದ ಡಿಸೀಸ್ ವಿಚ್ ಇಸ್ ಕಾಸ್ ಟು ಬ್ರೈನ್ ಅವನು ತನ್ನ ಒಂದು ಬ್ರೈನ್ ಏನೋ ಒಂದು ಕಾಯಿಲೆಯನ್ನ ಬಂದಿರತಕ್ಕಂಥ ವ್ಯಕ್ತಿಯಾಗಿ ಪ್ರತಿಬಿಂಬಿಸ್ತಾನೆ ಅಂತ ವ್ಯಕ್ತಿಯ ಜೊತೆ ನಾವೇನ್ ಮಾಡ್ಕೊಳಂಗಿಲ್ಲ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೇ ಇಲ್ಲ ಬಿಕಾಸ್ ಹಿ ವಿಲ್ ಬಿ ಆಲ್ವೇಸ್ ಹ್ಯಾವಿಂಗ್ ಎ ಮೆಂಟಲ್ ಸ್ಟ್ರೈನ್ ಅವನಿಗೆ ಏನೋ ಮಾನಸಿಕವಾಗಿ ತೊಂದರೆ ಇರುತ್ತೆ ಅಂತ ವ್ಯಕ್ತಿಗಳ ಜೊತೆ ನಾವು ಮಾಡ್ಕೊಳಂಗಿಲ್ಲ ಕಾಂಟ್ರಾಕ್ಟ್ ಅನ್ನ ನೆಕ್ಸ್ಟ್ ಡ್ರಂಕರ್ಸ್ ಈ ವ್ಯಕ್ತಿಗಳ ಬಗ್ಗೆ ನೀವು ಸಹ ಬಹಳ ನೋಡಿರ್ತೀರ ಯು ಕ್ಯಾನ್ ನಾಟ್ ಏಬಲ್ ಟು ಬಿ ಕೆಪ್ಟ್ ಇನ್ ಮೈಂಡ್ ವಾಟ್ ವಿ ಆರ್ ಟೋಲ್ಡ್ ಟು ಹಿಮ್ ಅಟ್ ದ ಟೈಮ್ ಆಫ್ ಡ್ರಂಕನ್ ಕುಡಿದ ಅಮಲಿನಲ್ಲಿ ಆ ವ್ಯಕ್ತಿಗಳಿಗೆ ನಾವು ಏನೇ ಹೇಳಿದ್ರು ಸಹ ಅದು ಜ್ಞಾಪಕ ಇರೋದೇ ಇಲ್ಲ ಅಂತ ವ್ಯಕ್ತಿಗಳ ಜೊತೆ ನಾವು ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ ಮಾಡ್ಕೊಂಡ್ರೆ ಏನಾಗತ್ತೆ ಆಫ್ಟರ್ ಹಿ ವೋಕಪ್ ಅವನ ಮತ್ತಿನ ಅಥವಾ ಅಮಲಿನಿಂದ ಆಚೆ ಬಂದ್ರೆ ವೆನ್ ವಿ ವಿಲ್ ಕನ್ಸಲ್ಟ್ ಹಿಮ್ ಎಸ್ ನಾನು ನಿನ್ ಜೊತೆ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ ಸಿಂಗಲ್ ವರ್ಡ್ ಅಲ್ಲ ನಾನು ಹೂ ಆರ್ ಯು ಅಂತ ಕೇಳ್ಬೋದು ಯಾರಪ್ಪ ನೀನು ಅಂತ ಕೇಳ್ತಕ್ಕಂಥ ಪರಿಸ್ಥಿತಿನೂ ಸಹ ಬಂದ್ಬಿಡತ್ತೆ ಸೊ ಆದ್ದರಿಂದ ಆ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕಾಗತ್ತೆ ಇಲ್ಲಿ ಡ್ರಂಕರ್ಸ್ ಜೊತೆ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ ಅಲ್ವಾ ಇಟ್ ಈಸ್ ಒನ್ ಆಫ್ ದ ಟೆಂಪರ್ವರಿ ಇನ್ಕೇಪಬಲಿಟಿ ಆಫ್ ಅ ಮ್ಯಾನ್ ಬಿಕಾಸ್ ಒನ್ ಹಿ ಡ್ರಂಕನ್ ಹಿ ದ ಮೈಂಡ್ ಆಫ್ ಅ ಡ್ರಂಕರ್ ವಿಲ್ ನಾಟ್ ಬಿ ಹ್ಯಾವಿಂಗ್ ಎನಿ ಕಾನ್ಸಂಟ್ರೇಷನ್ ವಾಟ್ ವಿ ಆರ್ ಸೇಯಿಂಗ್ ಹಿ ಸ್ಟ್ಯಾಂಡ್ಸ್ ಆನ್ ದ ಸೇಮ್ ಫೂಟ್ ಆಸ್ ಎ ಲೂಯಂಟಿಕ್ ಅಂತ ಹೇಳ್ಬಿಟ್ಟು ಕರಿತೀವಿ ಹೆಂಗೆ ಈ ಒಂದು ಮೆಂಟಲ್ ಸ್ಟ್ರೈನ್ ಇರ್ತಕ್ಕಂತಹ ವ್ಯಕ್ತಿ ಆಡ್ತಾನೆ ಅದೇ ರೀತಿ ಇವನು ಸಹ ಯಾವುದೋ ಒಂದು ಮತ್ತಿನ ಮೇಲೆ ನಿಂತಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾನೆ ಅಲ್ವಾ ಸೊ ಅಂತ ವ್ಯಕ್ತಿಯ ಜೊತೆ ನಾವುಗಳು
ಏನೂ ಸಹ ಏನ್ ಮಾಡಕ್ಕಾಗೋದಿಲ್ಲ, ಕಾಂಟ್ರಾಕ್ಟ್ ಅನ್ನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವನು ಸಹ ಅನ್ಸೌಂಡೆಡ್ ಮೈಂಡ್ ಆಗಿರ್ತಾನೆ, ಮನ ಬಂದಂತೆ ಮಾತಾಡ್ತಿರ್ತಾನೆ. ಅಂತ ವ್ಯಕ್ತಿಗಳ ಜೊತೆನೂ ಸಹ ನಾವೇನ್ ಮಾಡ್ಕೊಳ್ಳೋದಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ಳೋದೇ ಇಲ್ಲ. ಇನ್ನ ಹಿಪ್ನೋಟಿಸಂ ಅಂತ ಹೇಳಿದ್ರೆ ಇಟ್ ಈಸ್ ಆಲ್ಸೋ ಪ್ರೊಡ್ಯೂಸಸ್ ಎ ಟೆಂಪರ್ವರಿ ಇನ್ಕೇಪಬಿಲಿಟಿ ಟಿಲ್ ದ ಪರ್ಸನ್ ಈಸ್ ಅಂಡರ್ ದ ಇಂಪ್ಯಾಕ್ಟ್ ಆಫ್ ಆರ್ಟಿಫಿಷಿಯಲಿ ಇಂಡ್ಯೂಸ್ಡ್ ಸ್ಲೀಪ್. ಹಿಪ್ನೋಟಿಸಂ ಅವನೊಂದು ಕಾಮ್ ಆಗಿ ಏನೋ ಒಂದು ಹಿಪ್ನೋಟೈಸ್ ಮಾಡಿ ಒಂದು ಕಡೆ ಕೂಳ್ಸಿ ಅವನನ್ನ ಬೇರೆ ಒಂದು ಲೋಕಕ್ಕೆ ಕರ್ಕೊಂಡು ಹೋಗಿ ಅಂತ ವ್ಯಕ್ತಿಯ ಜೊತೆ ನಾವು ಹೋಗಿ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡ್ರೆ ಅದು ಸಾಧ್ಯನೇ ಇಲ್ಲ. ಬಿಕಾಸ್ ಆರ್ಟಿಫಿಷಿಯಲಿ ಇನ್ಕ್ಲೂಡೆಡ್ ಟು ಸ್ಲೀಪ್, ಅವನನ್ನ ನಾವು ನಿದ್ರಾಗ್ರಸ್ತನನ್ನಾಗಿ ಮಾಡಿ ಅಂತ ವ್ಯಕ್ತಿಯ ಜೊತೆ ನಾವು ಸಹಿಯನ್ನ ಮಾಡಿಸ್ಕೊಂಡು ಅಥವಾ ಕಾಂಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟಿನಿ ಅಂತ ಅವನ್ನ ನಿದ್ದೆ ಎದ್ದ ಮೇಲೆ ಹೇಳಿದ್ರೆ ಅರ್ಥವೇ, ಅಂತ ಕಾಂಟ್ರಾಕ್ಟ್ಸ್ ಇಲ್ಲಿ ಚೆಲ್ಲೋದೇ ಇಲ್ಲ ಅಲ್ವಾ. ಸೊ ಆದ್ದರಿಂದ ನಾವು ಗಮನಿಸ್ಕೋಬೇಕಾಗತ್ತೆ ಯಾವ ವ್ಯಕ್ತಿಗಳ ಜೊತೆ ನಾವು ಕಾಂಟ್ರಾಕ್ಟ್ ಮಾಡ್ಕೋಬೇಕು, ಸೌಂಡ್ ಮೈಂಡೆಡ್ ವ್ಯಕ್ತಿಗಳ ಜೊತೆನೆ ಮಾಡ್ಕೋಬೇಕು. ಅವನನ್ನ ಹಿಪ್ನೋಟೈಸ್ ಮಾಡಿ ತದನಂತರ ನಾವು ಅವನ್ನ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ತಿದ್ರೆ ಅದು ಎಲಿಜಿಬಲ್ಲೇ ಅಲ್ಲ, ಅದು ವ್ಯಾಲಿಡೇ ಅಲ್ಲ, ಅದು ವೈಡಬಲ್ ಕಾಂಟ್ರಾಕ್ಟ್ ಆಗ್ಬಿಡುತ್ತೆ. ಇನ್ನ ಮೆಂಟಲ್ ಡಿಕೆ ಅಂತ ಹೇಳಿದ್ರೆ ಇಟ್ ಈಸ್ ಅನ್ ಅಕೌಂಟ್ ಆಫ್ ಅ ಓಲ್ಡ್ ಏಜ್. ಸೊ ಅನ್ ಅಗ್ರಿಮೆಂಟ್ ವಿತ್ ಅ ಪರ್ಸನ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಈಸ್ ಅ ವೈಡ್, ಬಟ್ ಅಂಡರ್ ಸೆಕ್ಷನ್ 68 ಪ್ರಕಾರ ತಗೊಂಡ್ರೆ ದ ಪ್ರಾಪರ್ಟಿ ಆಫ್ ಸಚ್ ಪರ್ಸನ್ ಈಸ್ ಆಲ್ವೇಸ್ ಲಯಬಲ್ ಫಾರ್ ನೆಸೆಸರಿ ಸಪ್ಲೈಡ್ ಫಾರ್ ಎನಿ ಒನ್ ಹೂಮ್ ಈಸ್ ಲೀಗಲಿ ಬೌಂಡೆಡ್ ಟು ಸಪೋರ್ಟ್. ಈಗ ಯಾವ ವ್ಯಕ್ತಿಯ ಜೊತೆ ಅನ್ಸೌಂಡೆಡ್ ಮೈಂಡೆಡ್ ಇರ್ತಾನೆ ಅಂತ ವ್ಯಕ್ತಿಯ ಜೊತೆ ನಾವು ಕಾಂಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಸರಿ, ಬಟ್ ಅಂಡರ್ ಸೆಕ್ಷನ್ 68 ಹೇಳುತ್ತೆ ಆ ವ್ಯಕ್ತಿಯ ಪ್ರಾಪರ್ಟಿ ಇದೆಯಲ್ವಾ, ದ ಪ್ರಾಪರ್ಟಿ ಆಫ್ ಸಚ್ ಎ ಪರ್ಸನ್ ಇಸ್ ಆಲ್ವೇಸ್ ಲಯಬಲ್ ಆಗಿರುತ್ತೆ ಯಾರಿಗೆ ಅಂತ ಹೇಳಿದ್ರೆ ದ ಪರ್ಸನ್ ಒನ್ ಹೂ ಇಸ್ ಲೀಗಲಿ ಬೌಂಡೆಡ್ ಟು ಹಿಮ್, ಕಾನೂನಿನ ಬದ್ಧವಾಗಿ ಕಾನೂನಿನ ಪರವಾಗಿ ಅವನ ಜೊತೆ ಸಂಬಂಧವನ್ನ ಉಳ್ಳಂತಹ ವ್ಯಕ್ತಿ ಇರ್ತಾರಲ್ವಾ ಅಂತ ವ್ಯಕ್ತಿಗಳಿಗೆ ಮಾತ್ರ ಏನಾಗಿರುತ್ತೆ ಆ ಒಂದು ಏನು ಪ್ರಾಪರ್ಟಿ ಅಥವಾ ಆಸ್ತಿ ಅಂತಕ್ಕಂಥದ್ದು ಸಪೋರ್ಟ್ ಆಗತ್ತೆ. ಯಾವ್ದ್ರ ಪ್ರಕಾರ? ಲಾನಿನ ಪ್ರಕಾರ. ಆದರೆ ಇಲ್ಲಿ ಕೆಲವೊಂದು ವ್ಯಕ್ತಿಗಳ ಜೊತೆ ನಾವು ಡಿಸ್ಕ್ವಾಲಿಫೈ ಮಾಡ್ಬಿಡ್ತೀವಿ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ಳಿಕ್ಕೆ. ಅವ್ರು ಯಾರು ಅಂತ ಹೇಳಿ ತಗೊಂಡ್ರೆ ಪರ್ಸನ್ಸ್ ಡಿಸ್ಕ್ವಾಲಿಫೈಡ್ ಫ್ರಮ್ ಕಾಂಟ್ರಾಕ್ಟಿಂಗ್ ಬೈ ಎನಿ ಅದರ್ ಲಾ. ಇಲ್ಲಿ ನಾವು ತಗೊಳ್ಬಹುದು ದ ಪರ್ಸನ್ಸ್ ಒನ್ ಹೂ ಆರ್ ಡಿಸ್ಕ್ವಾಲಿಫೈಡ್ ಬೈ ಎನಿ ಅದರ್ ಲಾ ಅಂತ ಹೇಳ್ಬಿಟ್ಟು ಸಹ ತಗೋಬಹುದು ಇದನ್ನ. ದ ಪರ್ಸನ್ಸ್ ಡಿಸ್ಕ್ವಾಲಿಫೈಡ್ disqualified from any contracting by any other law. ಇದನ್ನ ಗಮನಿಸ್ಕೋಬಹುದು ನಾವುಗಳು. ಪರ್ಸನ್ಸ್ ಯಾವಾಗ ಡಿಸ್ಕ್ವಾಲಿಫೈ ಆಗ್ತಾನೆ ಎನಿ ಅದರ್ ಲಾನ ಪ್ರಕಾರ ಅಂತ. ಇಲ್ಲಿ ನಾವು ಡಿಸ್ಕ್ವಾಲಿಫೈಡ್ ಆಗ್ತಾ ಇದ್ದಾನೆ ಅಂತ ಹೇಳಿದ್ರೆ ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ ಯಾರ ಜೊತೆ ನಾವುಗಳು ಡಿಸ್ಕ್ವಾಲಿಫೈ ಆಗ್ತೀವಿ ಅಂತ ಹೇಳಿದ್ರೆ ದ ಅಲೈನ್ ಎನಿಮೀಸ್. ನೋಡಿ ಇಲ್ಲಿ ದ ಅಲೈನ್ ಈಸ್ ಅನ್ ಕಾಂಪಿಟೆಂಟ್ ಟು ಕಾಂಟ್ರಾಕ್ಟ್ ವಿತ್ ದ ಸಿಟಿಸನ್ of India athwa of the India are living in India. Yava vyakti India nalle vasavagidane, he can be maintain an auction of a contract, but the war is declared. Avan namage enagirtane, enemy agirtane. So iga navu avan Indian citizen ne agiddu nanna matte avanige agade iddu anta avar jothe war iddu ಅಂತ ವ್ಯಕ್ತಿಗಳ ಜೊತೆ ನಾವು ಕಾಂಟ್ರಾಕ್ಟ್ ಮಾಡ್ಕೊಳ್ಳಿಕ್ ಆಗತ್ತಾ? ನೋ. ದ ಕಾಂಟ್ರಾಕ್ಟ್ ಎಂಟರ್ಡ್ ಬಿಫೋರ್ ದ ಡಿಕ್ಲೇರ್ ವಾರ್ ಐದರ್ ಸ್ಟೇಡ್ ಆರ್ ಟರ್ಮ್ಡ್, ಬಟ್ ದ ಕಾಂಟ್ರಾಕ್ಟ್ ಇಸ್ ಜ್ಯೂರಿಂಗ್ ದ ವಾರ್ ಆರ್ ಅನ್ ಆರ್ ಯೂನಿ ಎನ್ಫೋರ್ಸಬಲ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು. ಸೊ ನನ್ನ ಮತ್ತೆ ಅವನ ಮತ್ತೆ ಯಾವುದು ವಾರ್ ಇಲ್ಲ, ಅದಕ್ಕೆ ಮುಂಚೆ ಕಾಂಟ್ರಾಕ್ಟ್ ಆಗ್ತದೆ, ಇಟ್ ಈಸ್ ವ್ಯಾಲಿಡ್.
ಅವನ ಮತ್ತೆ ನನ್ನ ಮತ್ತೆ ಅಲೈನ್ ಅವನು ಇಂಡಿಯನ್ ಆಗಿದ್ದು ವಾರ್ ಡಿಕ್ಲೇರ್ ಆಗಿದೆ ನನಗೂ ಅಥವಾ ಅವ್ರಿಗೆ ಅಂತ ಹೇಳಿದ್ರೆ ಅಂತ ವ್ಯಕ್ತಿಗಳ ಜೊತೆ ನಾವು ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ. ಅಂತ ವ್ಯಕ್ತಿಗಳನ್ನ ನಾವು ಅಲೈನ್ ಎನಿಮೀಸ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು ಅಂತ ಹೇಳಿದ್ರೆ ದ ಪರ್ಸನ್ ಹೂ ಆರ್ ನಾಟ್ ಬಿಲಾಂಗಿಂಗ್ ಟು ದ ಕಂಟ್ರಿ, ಅವನು ನಮ್ಮ ಕಂಟ್ರಿಗೆ ಬಿಲಾಂಗೇ ಆಗಿಲ್ಲ, ಆರ್ ಸಿಟಿಸನ್ ಆಫ್ ಎನಿ ಕಂಟ್ರಿ, ಸಚ್ ಎ ಪರ್ಸನ್ಸ್ ಆರ್ ಕಾಲ್ಡ್ ಎಸ್ ಅಲೈನ್ಸ್. ಅನ್ ಅಲೈನ್ ಇಸ್ ಎ ಪರ್ಸನ್ ಒನ್ ಹೂ ಮೇ ಬಿ ಕಾಲ್ಡ್ ಎಸ್ ಎ ಫಾರಿನರ್. ಇನ್ನ ಸಿಂಗಲ್ ವರ್ಡ್ ಅಲ್ಲಿ ತಗೋಬಹುದು ನಾವು, ಅಲೈನ್ ಇಸ್ ಎ ಪರ್ಸನ್ ಒನ್ ಹೂ ಇಸ್ ಕಾಲ್ಡ್ ಎಸ್ ಎ ಫಾರಿನರ್. ಸಚ್ ಎ ಪರ್ಸನ್ ಕ್ಯಾನ್ ಬಿ ಐದರ್ ಎ ಅಲೈನ್ ಫ್ರೆಂಡ್ ಆರ್ ಅನ್ ಅಲೈನ್ ಎಲಿಮಿ, ಅಂಡ್ ಇಟ್ ಈಸ್ ಕ್ರಿಯೇಟೆಡ್ ಡ್ಯೂರಿಂಗ್ ಎ ಫೇಸ್ ಆಫ್ ಎ ವಾರ್ ಆರ್ ಎನಿ ಕಂಟ್ರಿ, ಇಟ್ ಈಸ್ ಜನರಲಿ ದ ಕಾಂಟ್ರಾಕ್ಟ್ ಈಸ್ ನಾಟ್ ವ್ಯಾಲಿಡ್. ಈಗ ಅವನು ಬೇರೆ ದೇಶದವನಾಗಿ ನಮ್ಮ ಸ್ವದೇಶದಲ್ಲಿತ್ತು, ಆ ದೇಶಕ್ಕೂ ನಮಗೂ ವಾರ್ ಡಿಕ್ಲೇರ್ ಆಗಿದ್ರೆ ಅಂತ ವ್ಯಕ್ತಿಯ ಜೊತೆ ನಾವೇನ್ ಮಾಡ್ಕೊಳಂಗಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ. ನೋಡಿ ಅಲ್ಲಿ ಹೇಳ್ತೀವಿ, ದ ಕಾಂಟ್ರಾಕ್ಚುಯಲ್ ಕೆಪಾಸಿಟಿ ಅರೈಸಸ್ ಅಂಡ್ ಬಿಟ್ವೀನ್ ಸಚ್ ಎ ಪರ್ಸನ್ಸ್, ಬಟ್ ಇಫ್ ದ ಕಂಟ್ರಿ ಡಿಕ್ಲೇರ್ಡ್ ಎ ವಾರ್ ಇನ್ ಸಚ್ ಕೇಸಸ್ the alien will be the enemy and such a persons cannot enter into the contract. Though he is a foreigner, he is staying in India, citizenship ide, but anta vyakti jothe navu contract ge hogbeku anta heladre aa country ku namge ond war na takkantadu declare agide anta heladre anta vyakti jothe navu en maadkolangilla contract maadkolangilla, he is a disqualified person. Next, foreign ಅಂಬಾಸಿಡರ್ಸ್ ಆರ್ ಸಾವರ್ಜಿನ್ಸ್ ಅಂತ ಹೇಳ್ಬಿಟ್ಟು ಕರೀತಾ ಇದೀವಿ ನಾವಿಲ್ಲಿ. ದ ಫಾರಿನ್ ಸಾವರ್ಜಿನ್ಸ್ ಅಂದ್ರೆ ಯಾರು ಅಂತ ಹೇಳಿದ್ರೆ, ಇಲ್ಲಿ ದ ರೆಪ್ರೆಸೆಂಟೇಟಿವ್ಸ್ ಆಫ್ ಎ ಫಾರಿನ್ ಸ್ಟೇಟ್ ಆರ್ ಅಂಬಾಸಿಡರ್ಸ್ ಎಂಜಾಯ್ಸ್ ಎ ಸ್ಪೆಷಲ್ ಪ್ರಿವಿಲೇಜ್ ಬೈ ವಚ್ cannot be sued in the court of a law. ಕಾನೂನಿನ ಪರವಾಗಿ ಅವರು ಯಾವುದೇ ರೀತಿಯಾದಂತಹ ವಾಲಂಟರಿ ಆಗಿ ಜುಡಿಷಿಯಸ್ ಆಗಿ ಅವರು ಬರಂಗೆ ಇಲ್ಲ. ಅನ್ಲೆಸ್ ದ ವಾಲಂಟರಿ ಸಬ್ಮಿಟ್ ಟು ದ ಜುಡಿಷಿಯಸ್ ಆರ್ ದೀಸ್ ಪರ್ಸನ್ಸ್ ಹ್ಯಾವ್ ಅ ರೈಟ್ ಟು ಕಾಂಟ್ರಾಕ್ಟ್ ಬಟ್ ಕ್ಯಾನ್ ಕ್ಲೈಮ್ ದ ಪ್ರಿವಿಲೇಜಸ್ ಆಫ್ ನಾಟ್ ಬೀಯಿಂಗ್ ಸೂಡ್ ಅಂತ ಹೇಳಿದ್ರೆ, ಯಾರಾದ್ರೂ ಕೇಸ್ ಹಾಕಿದ್ರೆ ಅಥವಾ ರೂಲ್ಸ್ ನ ಬ್ರೇಕ್ ಮಾಡಿದ್ರೆ ಅಂತ ರೂಲ್ಸ್ಗೆ ಎಗೇನೆಸ್ಟ್ ಆಗಿ ಫಾರಿನ್ ಸಾವರ್ಜಿನ್ ಏನ್ ಮಾಡಂಗಿಲ್ಲ, ಕಾಂಟ್ರಾಕ್ಟ್ಗೆ ಮಾಡಂಗೆ ಇಲ್ಲ. ಅಕಾರ್ಡಿಂಗ್ ಟು ದ ಸಿವಿಲ್ ಪ್ರೊಸೀಜರ್ ಕೋಡ್ ಆಫ್ 87 and 84 ಪ್ರಕಾರ, ಸೆಕ್ಷನ್ನ ಪ್ರಕಾರ ತಗೊಂಡ್ರೆ ಫಾರಿನ್ ನಿಂದ ಬಂದಿರತಕ್ಕಂಥ ಅಂಬಾಸಿಡರ್ಸ್ ಜೊತೆ ಅಥವಾ ಸಾವರ್ಜಿನ್ಸ್ ಜೊತೆ ನಾವು ಯಾವುದೇ ರೀತಿ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ. ಇನ್ನು ಮೂರನೇದಾಗಿರ್ತಕ್ಕಂಥದ್ದು ಇನ್ಸಾಲ್ವೆಂಟ್. ಇನ್ಸಾಲ್ವೆಂಟ್ ಅಂದ್ರೆ ಯಾರು? ಅಕಾರ್ಡಿಂಗ್ ಟು ದ ಲಾ ಎ ಪರ್ಸನ್ ಹೂ ಈಸ್ ಡಿಕ್ಲೇರ್ಡ್ ಆಸ್ ಎ ಇನ್ಸಾಲ್ವೆಂಟ್ ಈಸ್ ನಾಟ್ ಎ ಪರ್ಸನ್, ಅಷ್ಟೇ. ಅಕಾರ್ಡಿಂಗ್ ಟು ದ ಲಾ ದ ಪರ್ಸನ್ ಒನ್ ಹೂ ಈಸ್ ಡಿಕ್ಲೇರ್ಡ್ ಆಸ್ ಎ ಇನ್ಸಾಲ್ವೆಂಟ್ ಈಸ್ ನಾಟ್ ಎ ಪರ್ಸನ್, ಬಿಕಾಸ್ ಆಲ್ ದ ಪ್ರಾಪರ್ಟಿ ಆಫ್ ಅ ಸಚ್ ಪರ್ಸನ್ ಸೀಸ್ಡ್ ಬೈ ಹಿಸ್ ಕ್ರೆಡಿಟಾರ್ಸ್. ಯಾರು ಇನ್ಸಾಲ್ವೆಂಟ್ ಆಗಿರ್ತಾನೆ? ಅವನ ಹತ್ರ ಇರ್ತಕ್ಕಂತಹ ಎಲ್ಲ ಅಸೆಟ್ ಅನ್ನ ಯಾರು ಅಕ್ವೈರ್ ಮಾಡ್ಕೊಂಡಿರ್ತಾರೆ? ಕ್ರೆಡಿಟಾರ್ಸ್, ಸಾಲಗಳು ಕೊಟ್ಟಿರ್ತಾರಲ್ವಾ ಅಂತ ವ್ಯಕ್ತಿಗಳು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಅಂತ ವ್ಯಕ್ತಿಗಳು ಏನಾಗಿರ್ತಾನೆ? ಇನ್ಸಾಲ್ವೆಂಟ್ ಆಗಿರ್ತಾನೆ. ಅನ್ ಇನ್ಸಾಲ್ವೆಂಟ್ ಕೆನಾಟ್ ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್ ಸಚ್ ಆಸ್ ಹಿಸ್ ಪ್ರಾಪರ್ಟಿ ವೆಸ್ಟ್ ಇನ್ ದ ಅಫಿಷಿಯಲ್ ರಿಸೀವರ್ ಆರ್ ಅಫಿಷಿಯಲ್ ಅಸಾಯಿ. This disqualification of an insolvent is removed after he is discharged. An insolvent discharge yavaga aagtane? After the repayment of the credit taken by him, after the creditor discharges him or his asset or his property, then only he can be eligible. Until and unless there is no discharge of the insolvent, he is not eligible to make a contract. ಅಂದ್ರೆ ಈಗ ನೀವು ನಾನು ಸಾಲ ತಗೊಂಡಿದ್ದೀನಿ ನಿಮ್ಮ ಹತ್ರ, ನೀವು ಏನ್ ಮಾಡಿರ್ತೀರ ಕ್ರೆಡಿಟಾರ್ ನನಗೆ, ನೀವು ನನ್ನ ಒಂದು ಅಸೆಟ್ ಅನ್ನ ಅಕ್ವೈರ್ ಮಾಡ್ಕೊಂಡಿರ್ತೀರ, ಅವಾಗ ನಾನೇನಾಗಿರ್ತೀನಿ? ಇನ್ಸಾಲ್ವೆಂಟ್. ಐ ಕನಾಟ್ ಏಬಲ್ ಟು ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್ ವಿತ್ ದ ಅದರ್ ಪರ್ಸನ್ ಅಂಟಿಲ್ ಅನ್ ಅನ್ಲೆಸ್ ಯು ಡಿಸ್ಚಾರ್ಜ್ ಮೈ ಅಸೆಟ್. ಅಂತ ವ್ಯಕ್ತಿಗಳ ಜೊತೆ, ಇನ್ಸಾಲ್ವೆಂಟ್ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ನಾವೇನ್ ಮಾಡ್ಕೊಳಂಗಿಲ್ಲ, ಕಾಂಟ್ರಾಕ್ಟ್ ಮಾಡ್ಕೊಳಂಗಿಲ್ಲ.
ಇನ್ ಅ ಕಾನ್ವಿಕ್ಟ್ ಅಂತ ಹೇಳ್ಬಿಟ್ಟು ಕರಿತೀವಿ. ಎ ಕಾನ್ವಿಕ್ಟ್ ಈಸ್ ಎ ಮ್ಯಾನ್ ಒನ್ ಹೂ ಈಸ್ ಕಾಲ್ಡ್ ಆಸ್ ದ ಅಂಡರ್ಗೋಯಿಂಗ್ ದ ಇನ್ಕೇಪಬಲ್ ಆಫ್ ಎಂಟರಿಂಗ್ ಇನ್ ಟು ಎ ಕಾಂಟ್ರಾಕ್ಟ್ ಬಿಕಾಸ್ ಇನ್ಕೇಪಬಲಿಟಿ ಸ್ಟ್ಯಾಂಡ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ನೋಡಿ ಇಲ್ಲಿ ಇನ್ಪ್ರಿಸನ್ಮೆಂಟ್ ಅಂತ ಹೇಳ್ಬಿಟ್ಟು ಕರೀತಾ ಇದೀವಿ ನಾವಿಲ್ಲಿ. ಎ ಕಾನ್ವಿಕ್ಟ್ ವೈಲ್ ಅಂಡರ್ಗೋಯಿಂಗ್ ಇಂಪ್ರಿಸನ್ಮೆಂಟ್ ಇನ್ಕೇಪಬಲ್ ಆಫ್ ಎಂಟರಿಂಗ್ ಇನ್ ಟು ದ ಕಾಂಟ್ರಾಕ್ಟ್ ಬಟ್ ಡಿಸಬಿಲಿಟಿ ಕಮ್ಸ್ ಟು ಎನ್ ಎಂಡ್ ಆನ್ ದ ಎಕ್ಸ್ಪೈರಿ ಆಫ್ ದ ಸೆಂಟಿಕ್ ಆಫ್ 24 ಸೆಕ್ಷನ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಇಂಪ್ರಿಸನ್ಮೆಂಟ್ ಆಗಿರ್ತಾನೆ, ಜೈಲಿನಲ್ಲಿ ಇರ್ತಾನೆ ಅಲ್ವಾ, ಇಂಪ್ರಿಸನ್ಡ್ ಆಗಿರ್ತಾನೆ, ಅಂತ ಇಂಪ್ರಿಸನ್ಮೆಂಟ್ ಇರ್ತಕ್ಕಂತ ವ್ಯಕ್ತಿಗಳ ಜೊತೆ ನಾವ್ ಏನ್ ಮಾಡಂಗಿಲ್ಲ, ಇನ್ಕೇಪಬಲ್ ಆಫ್ ಎಂಟರಿಂಗ್ ಇನ್ ಟು ಕಾಂಟ್ರಾಕ್ಟ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವು. ಸೊ ಅಂತ ವ್ಯಕ್ತಿಗಳನ್ನ ನಾವ್ ಏನಂತ ಕರಿತೀವಿ, ಕಾನ್ವಿಕ್ಟ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು. ಇನ್ನು ಕಾರ್ಪೊರೇಷನ್ಸ್, ಏ ಕಾರ್ಪೊರೇಷನ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತು, ಸಹಕಾರ ಸಂಘಗಳು, ಕಾರ್ಪೊರೇಷನ್ ಅಥವಾ ಕೋಆಪರೇಟಿವ್ ಅಂತ ಕರಿತೀವಿ. ಇಟ್ಸ್ ಅನ್ ವಾಲಂಟರಿ ಅಸೋಸಿಯೇಷನ್ ಫಾರ್ಮ್ಡ್ ಬೈ ದ ಜನರಲ್ ಪಬ್ಲಿಕ್, ಇಟ್ ಇಸ್ ಅನ್ ಆರ್ಟಿಫಿಷಿಯಲ್ ಪರ್ಸನ್, ಅದು ನಾವೇ ಸೃಷ್ಟಿಸ್ಕೊಂಡಿರ್ತಕ್ಕಂಥದ್ದು ಅಲ್ವಾ. ಎ ಕಾರ್ಪೊರೇಷನ್ ಇಸ್ ಅನ್ ಆರ್ಟಿಫಿಷಿಯಲ್ ಪರ್ಸನ್ ಸರ್ಟಿಫೈಡ್ ಬೈ ದ ಕಂಪನಿ ಅಂಡ್ ರೆಕಗ್ನೈಸ್ಡ್ ಬೈ ಎ ಲಾ ಅಂಡ್ ಎಕ್ಸಿಸ್ಟ್ ಓನ್ಲಿ ಇನ್ ದ ಐಸ್ ಆಫ್ ಲಾ. ಅದು ಕಾನೂನಿನ ಬದ್ಧವಾಗಿರುತ್ತೆ, ಐಸ್ ಆಫ್ ಲಾ ಪ್ರಕಾರ ಇರುತ್ತೆ. ಇಟ್ ಈಸ್ ಕಾಂಪಿಟೆಂಟ್ ಟು ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್ ಓನ್ಲಿ ಥ್ರೂ ಇಟ್ಸ್ ಏಜೆಂಟ್. ಯಾರು ಏಜೆಂಟ್ ಆಗಿ ಕಾರ್ಯವೈಖರಿಯನ್ನ ನಿರ್ವಹಿಸ್ತಾ ಇರ್ತಾನೆ ಅಂತ ವ್ಯಕ್ತಿಗಳು ಮಾತ್ರ ಏನಾಗಿರ್ತಾರೆ, ಕಾಂಟ್ರಾಕ್ಟ್ಗೆ ಎಂಟರ್ ಅನ್ನ ಆಗ್ಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಕಾಂಟ್ರಾಕ್ಟ್ಗೆ ಎಂಟರ್ ಆಗ್ಲಿಕ್ಕೆ ಆಗೋದಿಲ್ಲ. ಸೊ ಆ ಏಜೆಂಟ್ ಮಾತ್ರ ಎಲಿಜಿಬಲ್ ಆಗಿರ್ತಾನೆ, ಕಾರ್ಪೊರೇಷನ್ ಎಲಿಜಿಬಲ್ ಆಗೋದಿಲ್ಲ. ಇನ್ ಅ ಮ್ಯಾರಿಡ್ ವುಮನ್, ಎ ವುಮನ್ ಇಸ್ ಕಾಂಪಿಟೆಂಟ್ ಟು ಎಂಟರ್ ಇನ್ ಟು ಎ ಕಾಂಟ್ರಾಕ್ಟ್. ಹಿಯರ್ ದ ಮ್ಯಾರೇಜ್ ಡಸ್ ನಾಟ್ ಅಫೆಕ್ಟ್ ದ ಕಾಂಟ್ರಾಕ್ಚುಯಲ್ ಕೆಪಾಸಿಟಿ ಆಫ್ ಎ ವುಮನ್ ಬಿಕಾಸ್ ಇಫ್ ಶಿ ಕ್ಯಾನ್ ಬಿ ವ್ಯೂಡ್ ಆರ್ ಬೈಂಡ್ ಅವರ್ ಹಸ್ಬೆಂಡ್ ಇನ್ ಕೇಸಸ್ ಆಫ್ ಪ್ರಿಮಿಸಸ್ ಇಫ್ ನೆಸೆಸಿಟಿ. ಮ್ಯಾರಿಡ್ ವುಮೆನ್ ಅಂತಕ್ಕಂಥವಳ ಜೊತೆ ನಾವು ಕಾಂಟ್ರಾಕ್ಟ್ ಅನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಹಿಯರ್ ನಾವು ಗಮನಿಸ್ಕೋಬೇಕಾಗತ್ತೆ, ವೆನ್ ದ ಮ್ಯಾರಿಡ್ ವುಮನ್ ಈಸ್ ಅನ್ ಇಂಡಿವಿಜುವಲ್ ಇನ್ ಅ ಕಾಂಪಿಟೆಂಟ್ ಎನಾಫ್ ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್ ವೆದರ್ ದ ಪರ್ಸನ್ಸ್ ಆರ್ ಮ್ಯಾರಿಡ್ ಆರ್ ಅನ್ಮ್ಯಾರಿಡ್ ನಾವು ಗಮನಿಸ್ಕೊಳ್ಳೋಣ. ಬಟ್ ಆದರೆ ಆ ಒಂದು ವುಮೆನ್ನಿನ ಕಾಂಟ್ರಾಕ್ಚುಯಲ್ ಕೆಪಾಸಿಟಿಗೆ ಬರಬೇಕು ಅಂತ ಹೇಳಿದ್ರೆ, ಅವರ ಹೆಸರು ಯಾರು, ಅವರ ಹಸ್ಬೆಂಡಿನ ಹೆಸರಿನ ಸಮೇತವಾಗಿ ಸೂ ಮಾಡ್ಬೇಕು ಅಂತ ಹೇಳಿದ್ರೆ ಎಂಟರ್ನ ಮಾಡ್ಬೇಕಾಗತ್ತೆ ಅಲ್ವಾ. ನೋಡಿ ಇಲ್ಲಿ ನಾವು ಮೆನ್ಷನ್ ಮಾಡಿದೀವಿ, ಸೂಡ್ ಇನ್ ಹರ್ ಹೋನ್ ನೇಮ್ ಇಸ್ ರೆಸ್ಪೆಕ್ಟ್ ಆಫ್ ಹರ್ ಸಪರೇಟ್ ಪ್ರಾಪರ್ಟಿ. ಅವ್ರ ಪ್ರಾಪರ್ಟಿ ಸಪರೇಟ್ ಆಗಿದ್ರೆ ಮಾತ್ರ ಎಂಟರ್ ಅನ್ನ ಆಗಬಹುದೇ ಹೊರತು ಬೇರೆ ರೀತಿಯಲ್ಲಿ, ಯಾವುದೇ ರೀತಿಯಲ್ಲಿ ಆ ಒಂದು ಪ್ರಾಪರ್ಟಿ ಬಿಲಾಂಗ್ಸ್ ಟು ವುಮೆನ್ ಆಗಿದ್ರೆ ಅಥವಾ ಶಿ ಹೋಲ್ಡ್ಸ್ ಎ ಕಾಂಟ್ರಾಕ್ಚುಯಲ್ ಕೆಪಾಸಿಟಿ ಆಗಿದ್ರೆ ಆ ವ್ಯಕ್ತಿ ಮಾತ್ರ ಎಂಟರ್ ಆಗ್ಬೋದು. ಬಟ್ ಮ್ಯಾರಿಡ್ ಆಗಿ ಅವರ ಹೆಸರಿನಲ್ಲಿ ಯಾವುದೇ ರೀತಿ ಪ್ರಾಪರ್ಟಿ ಇಲ್ಲ ಅಂತ ಹೇಳಿದ್ರೆ ಅಂತ ವ್ಯಕ್ತಿ ಏನ್ ಮಾಡಕ್ ಸಾಧ್ಯ ಇಲ್ಲ, ಕಾಂಟ್ರಾಕ್ಟ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಕೊನೆಯದಾಗಿ ಪ್ರೊಫೆಷನಲ್ ಪರ್ಸನ್ಸ್, ಯಾರು ಈ ಪ್ರೊಫೆಷನಲ್ಸ್, ದ ಪ್ರೊಫೆಷನಲ್ಸ್ ಆರ್ ದ ಪರ್ಸನ್ಸ್ one who will be having a specialized knowledge skill qualification in respective field, but professionals are not bare to enter into the contract. Yake anta heladre they have their right to claim their service. But nodi navilli ondu case la anta hottivi. The doctors and advocates are included in the class in England. Illi navuglu gamaniskondadde adre prohibited by the persons or the professionals for entering into their contract. Yake anta heladre according to the Indian Bar Council Act of 1972, the advocates of High Court can enter into the contract with his client
and can also bring a suit against him for his fees. That's all. But avanu professional agi idini nanu eng beko contract na maadkobodu anta illa. Alli naavu gamanisthivi avanu client ge maatra contract na maadkobodu. But in England there is a restriction. Yaake anta helidre the clients of a professional fees ge maatra avanu contract na maadkolakke saadhyane illa. Fees goskara contract maadkondo nanu ನಿನಗೆ ವರ್ಕ್ ಮಾಡ್ಕೊಡ್ತೀನಿ ಅಂತ ಮಾಡಂಗಿಲ್ಲ, ಸರ್ವಿಸ್ ಅನ್ನ ಕೊಡ್ತೀನಿ ಅಂತ ಬೇಕಾದ್ರೆ ಏನ್ ಮಾಡ್ಬೋದು, ಕಾಂಟ್ರಾಕ್ಟ್ ಅನ್ನ ಮಾಡ್ಕೋಬಹುದು. ಸೊ ಈ ರೀತಿ ಕೆಲವೊಂದು ವ್ಯಕ್ತಿಗಳ ಜೊತೆ ನಾವ್ ಏನ್ ಮಾಡ್ಕೊಳಂಗಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ. ಎನಿಮೀಸ್ ಅಲೈನ್ ಎನಿಮೀಸ್ ಫಾರಿನ್ ಅವ್ರು ಬಂದು ಸೆಟ್ಲ್ ಆಗಿರೋರ್ಗೆ, ಫಾರಿನ್ ಸಾವರ್ಜಿನ್ಸ್ಗೆ, ಇನ್ಸಾಲ್ವೆಂಟ್ಗೆ, ಕಾನ್ವಿಕ್ಟ್ಗೆ, ಕಾರ್ಪೊರೇಷನ್ಸ್ ದಿನ ಜೊತೆ, ಮ್ಯಾರಿಡ್ ವುಮೆನ್ನ ಜೊತೆ, ಪ್ರೊಫೆಷನಲ್ ಪರ್ಸನ್ಸ್ನ ಜೊತೆನು ಸಹ ನಾವ್ ಏನ್ ಮಾಡ್ಕೊಳಂಗಿಲ್ಲ, ಏನ್ ಮಾಡ್ಕೊಳಂಗಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗಿಲ್ಲ. ಸೊ ಅದೇ ನಾವುಗಳು ಪರ್ಸನ್ಸ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಮೆಂಟಲ್ ಡಿಕೆ, ಮೈಂಡ್ ಸರಿ ಇಲ್ದೆ ಇರ್ತಕ್ಕಂಥ, ಹಿಪ್ನೋಟಿಸಮ್ ಸ್ಲೀಪಿಂಗ್ ಇರ್ತಕ್ಕಂಥ, ಡ್ರಂಕರ್ಸ್ ಕುಡಿದ ಅಮಲ್ನಲ್ಲಿ ಇರ್ತಕ್ಕಂಥ, ಅಲ್ಯುಎನ್ಸಿ ಸೀರಿಯಸ್ ಡಿಸೀಸ್ ಇರ್ತಕ್ಕಂಥ ಐಡಿಯಾಸಿ, ಅವನ ಮೈಂಡ್ ಡೆವಲಪ್ ಆಗದೆ ಇರ್ತಕ್ಕಂಥವನು, ಇಂಥ ವ್ಯಕ್ತಿಗಳ ಜೊತೆ ಯಾರ ಜೊತೆನು ನಾವೇನ್ ಮಾಡ್ಕೊಳಂಗಿಲ್ಲ, ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳಂಗೆ ಇಲ್ಲ. ಪರ್ಸನ್ಸ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳ್ಬಿಟ್ಟು ಕರಿತೀವಿ ನಾವುಗಳು. ಇನ್ನ ಈ ಪರ್ಸನ್ಸ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಆದಮೇಲೆ ನೆಕ್ಸ್ಟ್ ನಾವು ಕೆಲವೊಂದು ಫ್ರೀ ಕನ್ಸೆಂಟ್ ಅಂತಕ್ಕಂತಹ ಹೊಸದಾಗಿರ್ತಕ್ಕಂಥ ಒಂದು ಟಾಪಿಕ್, ಲಾಸ್ಟ್ ಟಾಪಿಕ್ಗೆ ಹೋಗ್ತೀವಿ ನಾವಿಲ್ಲಿ ಈ ಚಾಪ್ಟರ್ ಅಲ್ಲಿ. ಅಂದ್ರೆ ಫ್ರೀ ಕನ್ಸೆಂಟ್ ಅಂದ್ರೆ ಏನು, ಮಿಸ್ ರೆಪ್ರೆಸೆಂಟೇಷನ್ ಅಂದ್ರೆ ಏನು, ಆ ಫ್ರೀ ಕನ್ಸೆಂಟ್ ಅನ್ನ ಮಾಡ್ಕೋಬೇಕಂದ್ರೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಗಮನಿಸಿ, ಈ ಅಗ್ರಿಮೆಂಟ್ ಮಾಡ್ಕೊಂಡ್ವಲ್ಲ ಕಾಂಟ್ರಾಕ್ಟ್, ಅದನ್ನ ಯಾವ ರೀತಿ ಡಿಸ್ಚಾರ್ಜ್ ಮಾಡ್ತೀವಿ, ಡಿಸ್ಚಾರ್ಜ್ ಆಫ್ ಎನ್ ಅಗ್ರಿಮೆಂಟ್ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನಾವುಗಳು ಕೆಲವು ಸ್ಪೆಷಲೈಸ್ಡ್ ಆಗಿರ್ತಕ್ಕಂತಹ ವರ್ಡ್ಸ್ ಅಂತ ಹೇಳಿದ್ರೆ ರೆಮಿಷನ್ನು, ಆಲ್ಟ್ರೇಷನ್ನು, ನೋವಿಯೇಷನ್ನು, ರಿಸಿಷನ್ನು ಅಂತ ಹೇಳ್ಬಿಟ್ಟು ಹಲವಾರು ಡಿಸ್ಚಾರ್ಜಸ್ ಅನ್ನ ನಾವು ಪ್ರತಿಯೊಂದನ್ನ ಇಲ್ಲಿ ಐದು ರೀತಿಯಾದಂತ ಡಿಸ್ಚಾರ್ಜಸ್ ಬರ್ತದೆ. ಡಿಸ್ಚಾರ್ಜ್ ಆಫ್ ಎನ್ ಅಗ್ರಿಮೆಂಟ್, ಡಿಸ್ಚಾರ್ಜ್ ಆಫ್ ಎನ್ ಪ್ರೊಫೆಷನ್, ಡಿಸ್ಚಾರ್ಜ್ ಆಫ್ ಎ ಆಪರೇಷನ್, ಡಿಸ್ಚಾರ್ಜ್ ಆಫ್ ಆನ್ ಬ್ರೀಚ್ ಈ ರೀತಿ ಬರ್ತದೆ, ಆ ಡಿಸ್ಚಾರ್ಜ್ ಬೈ ಲ್ಯಾಪ್ಸ್ ಆಫ್ ಟೈಮ್ ಅಂತ ಬರುತ್ತೆ. ಸೊ ಇದನ್ನ ಡಿಸ್ಚಾರ್ಜಸ್ ಅನ್ನ ನಾವು ಗಮನಿಸಿದ್ರೆ ಕಾಂಟ್ರಾಕ್ಟ್ ಆಕ್ಟ್ ಅಂತಕ್ಕಂಥದ್ದು ಮುಗಿಯುತ್ತೆ ನಮಗೆ. ಸೊ ಆ ರೆಮಿಡೀಸ್ ಏನ್ ತಗೋಬೇಕು ನಾವು ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಅನ್ನೋದನ್ನ ಸಹ ಓದ್ತೀವಿ. ನೆಕ್ಸ್ಟ್ ಈಗ ದ ಪರ್ಸನ್ಸ್ ಒನ್ ಹೂ ಆರ್ ನಾಟ್ ಎಲಿಜಿಬಲ್ ಟು ಮೇಕ್ ಎ ಕಾಂಟ್ರಾಕ್ಟ್ ಅಂತ ಹೇಳಿದ್ರೆ ಇಲ್ಲಿ ಮೈನರ್ ಪರ್ಸನ್ಸ್ ವಿತ್ ಅನ್ಸೌಂಡೆಡ್ ಮೈಂಡೆಡ್ ಅಂತ ಹೇಳಿದ್ದನ್ನ ಗಮನಿಸಿದ್ವಿ ಅಲ್ವಾ. ಮ್ಯಾರಿಡ್ ವುಮೆನ್ ಆಗಿರ್ಬೋದು ಅಲ್ವಾ, ಪರ್ಸನ್ಸ್ ಆರ್ ಡಿಸ್ಕ್ವಾಲಿಫೈಡ್ ಅಂತಕ್ಕಂಥದ್ದು ಬೇರೆ, ಈ ಪರ್ಸನ್ಸ್ ಆಫ್ ಅನ್ಸೌಂಡೆಡ್ ಮೈಂಡೆಡ್ ಬೇರೆ. ಇವರು ಇಷ್ಟು ಇರ್ತಕ್ಕಂಥವ್ರು ಅನ್ಸೌಂಡೆಡ್ ಮೈಂಡೆಡ್, ದ ಪರ್ಸನ್ಸ್ ಆಫ್ ಡಿಸ್ಕ್ವಾಲಿಫೈಡ್ ಅಂತ ಹೇಳಿದ್ರೆ ಇವರು. ಸೊ ಇವರನ್ನ ನಾವು ಗಮನಿಸಿದ್ದೆ ಆದ್ರೆ ನೆಕ್ಸ್ಟ್ ನಾವುಗಳು ಫ್ರೀ ಕನ್ಸೆಂಟ್ಗೆ ಹೋಗ್ತೀವಿ. ಫ್ರೀ ಕನ್ಸೆಂಟ್ ಅಲ್ಲಿ ಏನೆಲ್ಲ ಬರುತ್ತೆ ಅನ್ನೋದನ್ನ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋನಲ್ಲಿ ಗಮನಿಸೋಣ ಮಕ್ಕಳ. ಸೊ ಇವ ಪದಗಳೆಲ್ಲ ನಿಮ್ಗೆ ವಸವಾಗಿರ್ತವೆ, ಒನ್ಸ್ ಟ್ವೈಸ್ ಟ್ರೈಸ್ ಕೇಳಿ. ಯು ಫೈಂಡ್ ಎನಿ ಡೌಟ್ಸ್ ಪ್ಲೀಸ್ ಕಾಂಟ್ಯಾಕ್ಟ್ ಮೀ, ಐ ವಿಲ್ ಬಿ ಹಿಯರ್ ಟು ಕ್ಲಾರಿಫೈ ಯುವರ್ ಡೌಟ್ಸ್ ಅಗೇನ್ ಮೈ ಡಿಯರ್ ಚಿಲ್ಡ್ರನ್. ಥ್ಯಾಂಕ್ ಯು.